ಮೃದುವಾದ ಗಾನದಲ್ಲಿ ಹಾರಾಡುತ್ತಿರುವ ಹಕ್ಕಿ ಪಕ್ಷಿಗಳಿಗೆ ನನ್ನ ಪ್ರಿಯಕರನಿಗೆ ಒಂದು ಸಂದೇಶ ತಿಳಿಸು ಎಂದು ಹೇಳಬೇಕು. ಅದನ್ನು ನಾನು ನಿಮಗೆ ತಿಳಿಸುವೆ. ನನ್ನ ಸಂದೇಶವನ್ನು ನನ್ನ ಪ್ರಿಯಕರನಿಗೆ ನಿಮ್ಮ ಮೃದುವಾದ ಗಾನದಿಂದ ತಿಳಿಸುವಿರಾ? ಬೆಳದಿಂಗಳ ಮುತ್ತಿನ ಕಿರಣಗಳಲ್ಲಿ ಬೆಳ್ಳಕ್ಕಿಯಂತೆ ಕಂಗೊಳಿಸುತ್ತಿರುವ ಸೌಂದರ್ಯ ಕನ್ನಿಕೆ, ತುಂಡು ಮಲ್ಲಿಗೆಯಂತೆ ಕಂಗೊಳಿಸುತ್ತಿರುವ ಅವಳ ಕಣ್ಣೋಟ, ಸವಿರುಚಿ ಮಧು ತುಂಬಿದ ಅವಳ ಗುಲಾಬಿ ತುಟಿಗಳಿಗೆ ಒಂದು ಸಿಹಿ ಮುತ್ತನ್ನು ನೀಡಲೇ ಯಾರಿಲ್ಲದ ಈ ಕಲಿಯುಗದಲ್ಲಿ ನಾವಿಬ್ಬರೇ ಸುಂದರ ಹೂದೋಟದಲ್ಲಿ ನೀ ಒಪ್ಪಿದರೆ ಸರಸ ಸಲ್ಲಾಪವೇ ನಿನ್ನ ಜೊತೆಯಲ್ಲಿ. ಅದೆಷ್ಟು ದಿನದಿಂದ ಕಾದು ಕುಳಿತಿದ್ದೋ ಈ ದಿನಕ್ಕೋಸ್ಕರ. ನಾಚಿಕೆ ಆಗಬೇಕು ಈ ನಿನ್ನ ಹೇಸಿ ಜನ್ಮಕ್ಕೆ. ಬಿಂದು, ನೀನೆಂದರೆ ನನಗದೇ ಸಿಹಿ ಮುತ್ತು, ನೀನು ನಾಯಿ ಎಂದರೆ ನನಗದು ನ್ಯಾಯವೇ? ನೀನು ಏಡಿ ಎಂದರೆ ನನಗದು ಪ್ರೋತ್ಸಾಹದ ಪ್ರತಿಫಲವೇ? ಬಿಂದು, ಏಕೆಂದರೆ ಈಗ ನಿನ್ನ ಮುದ್ದಾಡುವ ಗಂಡು ನಾನಲ್ಲವೇ ಬಿಂದು, ನಾನಲ್ಲವೇ? ಓಹೋ, ಅದು ನಿನ್ನ ಭ್ರಮೆ ಮಾತ್ರ. ಹೆಣ್ಣಿನ ಸೌಂದರ್ಯ ನೋಡಿ ಖುಷಿ ಪಡಬೇಕೆ ಹೊರತು ಆಕೆಯನ್ನು ಮುದ್ದಾಡಲು ಯಾರಿಂದಲೂ ಸಾಧ್ಯವಿಲ್ಲ ಮರಿ. ನೀನೇನು ನಕ್ಷತ್ರ ತಾರೆಗಳಂತೆ ಆಕಾಶದಲ್ಲಿಲ್ಲ, ಸರೋವರದಲ್ಲಿ ಈಜಾಡುವ ಅಂಶವೂ ನೀನಲ್ಲ. ಕಣ್ಮುಂದೆ ಇರುವ ಹೆಣ್ಣನ್ನು ಮುಟ್ಟುವುದು ನನಗೇನು ದೊಡ್ಡದಲ್ಲ. ಹೆಣ್ಣು ಹರಳಿದ ಸುಂದರ ಮಲ್ಲಿಗೆವು, ಆ ಹೂವನ್ನು ಎಂದಾದರೂ ಮುಟ್ಟಿ ಮುದ್ದಾಡುವುದು ನನ್ನಂತ ರಸಿಕನೇ ಅಲ್ಲವೇ? ಬಿಂದು, ಈ ನಿನ್ನ ಮುದ್ದು ಮುಖದನಗೆ ಹರಳಿದ ಗುಲಾಬಿಯಂತೆ, ನರ್ತಿಸುವ ನವಿಲಿನಂತೆ. ಒಪ್ಪಿಕೋ ಬಿಂದು, ಒಪ್ಪಿಕೋ. ಈ ದಿಗಂತನ ಅರಮನೆಯಲ್ಲಿ ಸುಖದ ಸಂಪತ್ತಿಗೆಯಲ್ಲಿ ನೀ ತೇಲಾಡಬಹುದು. ಹೆಣ್ಣಿನ ಅಂದ ಚಂದ, ಅವಳ ಸೌಂದರ್ಯ ಏನಿನ್ನಲು ಅವಳ ಕೊರಳಿಗೆ ತಾಳಿ ಕಟ್ಟುವ ಗಂಡನಿಗೆ ಮೀಸಲು ಹೊರತು ನಿನ್ನಂತ ಕಂಡವರಿಗೆ ಸಿಗಲು ಅದೇನು ತರಕಾರಿಯೂ ಅಲ್ಲ, ಅಥವಾ ಹಣ್ಣು ಹಂಪಲು ಅಲ್ಲ ಕಣೋ ಲುಚ್ಚ. ಲುಚ್ಚ? ಬಿಂದು, ಗಂಡನ ಜೊತೆ ಊಟ, ಮಿಂಡನ ಜೊತೆ ಪಾಠ. ಗಂಡ ತಂದು ಕೊಟ್ಟ ರತಿ ಊಟ, ಮಿಂಡನಿಗೆ ಬೇಯಿಸಿ ಹಾಕುವರು ಊಟ. ಈ ಕಲಿಯುಗವೇ ಒಂದು ಚೆಲ್ಲಾಟ. ಹೀಗಿರುವಾಗ ನೀನು ಮಾಡುವೆ ನನಗೆ ಹೊಸ ಪಾಠ. ಬಿಂದು, ಈಗ ನೀನು ಒಪ್ಪಿದರೆ ಪ್ರೀತಿಯ ಪಾಠ, ಇಲ್ಲವಾದರೆ ನಾ ಬಡಿಸಬೇಕಾಗುತ್ತದೆ ನಿನಗೆ ಬಲವಂತದ ಊಟ. ಲೇ ದಿಗಂತ, ಮುಚ್ಚ ಬಾಯಿ. ಕೈಯಲ್ಲಿ ಕಾಸಿದೆ ಎಂದು ಬಾಯಿಗೆ ಬಂದಂತೆ ಬೊಗಳಬೇಡ. ನಿನ್ನ ಕಾಸಿಗೆ ಒಲಿದು ಬರುವ ಹೆಣ್ಣು ನಾನಲ್ಲ, ಅದನ್ನು ತಿಳಿದುಕೋ. ಲೇ ರಾಣಿ, ನಾನು ಯಾರಿಗೂ ಮನಸೋಲದ ನಾರಿ ಅಂದವರೆಲ್ಲ ತಾವಾಗಿಯೇ ಕೊಟ್ಟು ಬಿಟ್ಟರು ಅಂದವನ್ನು ಮಂಚವೇರಿ.
ಗಂಡನಿಲ್ಲದೆ ಆಡಿಸುವವರು ಮಡಿಲಲ್ಲಿ ಮರಿ. ಇದು ನಿನಗೆ ಗೊತ್ತಿಲ್ಲವೇ ಸುಂದರಿ? ಈಗ ನೀನು ಒಪ್ಪಿದರೆ ನಾನಾಗುವೆ ಮಂಚವೇರಿ ಸಂಸಾರಿ, ಇಲ್ಲವಾದರೆ ನೀ ಆಟ ಆಡಿಸಬೇಕಾಗುತ್ತದೆ ತಂದೆ ಇಲ್ಲದ ಮರಿ. ಲೇ ದಿಗಂತ, ಆಕಾಶವನ್ನು ಮುಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ, ಹಾಗೆ ಸಪ್ತ ಸಾಗರಗಳನ್ನು ದಾಟಲು ಯಾರಿಂದ ಸಾಧ್ಯವಿಲ್ಲ, ಹಾಗೆ ನನ್ನನ್ನು ಮುಟ್ಟಲು ನಿನ್ನಿಂದ ಸಾಧ್ಯವಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಕೈಗೆ ಸಿಕ್ಕಿದ ಹೆಣ್ಣನ್ನು ಬಿಟ್ಟು ಹೋಗುವ ಗಂಡು ನಾನಲ್ಲ. ಕೈಗೆ ಸಿಕ್ಕಿದ ಹೆಣ್ಣಿನ ಜೊತೆ ಸುಖ ಪಡೆಯುವವನು ಈ ರಸಿಕ. ಈಗ ನೀನು ಈ ಗರುಡನ ಪಂಜರದಲ್ಲಿ ಸಿಲುಕಿರುವ ಹಕ್ಕಿ. ನೀನು ಎಷ್ಟು ಕೂಗಿದರು, ಎಷ್ಟು ಕಿರಿಚಾಡಿದರು, ಬಿಳಿ ಅಂಶದಂತೆ ಕಂಗೊಳಿಸುತ್ತಿರುವ ಈ ನಿನ್ನ ಮೈಮಾಟವನ್ನು ಮುತ್ತಾಡದೆ ಬಿಡಲಾರ ಈ ದಿಗಂತ. ಸಿಕ್ಕಿದ ಸಮಯದಲ್ಲೇ ತೀರಿಸಿಕೊಳ್ಳಬೇಕು ಹೆಣ್ಣಿನ ಮೇಲಿರುವ ಸುಖವನ್ನು. ಲೇ, ಸುಖ ತೀರಿಸಿಕೊಳ್ಳಲು ಮುಂದೆ ಹೆಜ್ಜೆ ಇಟ್ಟಿದ್ದೆ, ಆದರೆ ನಿನ್ನದೇ ಪಾಠದಿಂದ ನಿನಗೆ ಊಟ ತೀರಿಸಬೇಕಾಗುತ್ತದೆ. ಎಚ್ಚರ. ಸುಂದರಿ ಸುಂದರಿ ಸುಂದರಿ, ನನ್ನ ಬಾಳ ಚಂದ್ರ ಚಕೋರಿ. ಅಂದದ ಹೆಣ್ಣಿಗೆ ಅಹಂಕಾರ, ಆ ಅಹಂಕಾರವನ್ನು ಮುರಿಯುವುದು ಈ ದಿಗಂತನ ದುರಂಕಾರ. ಮೊದಲು ನಿನ್ನ ಅಹಂಕಾರವನ್ನು ಮೆಟ್ಟಿ ನಿಲ್ಲುವೆ, ನಂತರ ನಿನ್ನ ಬೆತ್ತಲೆ ಮಾಡಿ ಬಿಡಿಸುವೆ ನನ್ನ ಚಿತ್ತಾರ. ಆಗ ತಿಳಿಯುವುದು ಕಣೆ ನಿನಗೆ ಈ ದಿಗಂತನ ಗಂಡಸ್ತನದ ವಿಚಾರ. ಏ, ನಿನ್ನ ಭಯದ ಮಾತುಗಳಿಗೆ ಎದುರಲು ನಾನೇನು ಆ ರೀತಿಯಾದ ಹೆಣ್ಣಲ್ಲ. ನೋಡು, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ಒನಕೆ ಒಬ್ಬವ ಚೆನ್ನಮ್ಮನಂತೆ ಅವತಾರ ತಾಳಬೇಕಾಗುತ್ತದೆ. ಎಚ್ಚರ. ಲೇ, ನಿನ್ನ ಜೊತೆ ವ್ಯರ್ಥ ಮಾತುಗಳೊಂದಿಗೆ ಸಮಯ ಕಳೆಯುತ್ತಿರುವುದು ನನ್ನ ತಪ್ಪು. ನೀನು ವೀರವನತೆ ಓಬವ್ವಳಾದರೇನು, ಕಿತ್ತೂರು ರಾಣಿ ಚೆನ್ನಮ್ಮಳಾದರೇನು, ನಿನ್ನಂತ ಹೆಣ್ಣುಗಳೊಂದಿಗೆ ಮುದ್ದಾಡುವ ರಸಿಕ, ಗುದ್ದಾಡುವ ಕಾಮುಕ ಈ ದಿಗಂತ. ನಿನ್ನಂತ ಹೆಣ್ಣುಗಳೊಂದಿಗೆ ಚಲ್ಲಾಟವಾಡಿದ ನಯವಂಚಕ ಈ ದಿಗಂತ. ಐಶ್ವರ್ಯ ಐಶ್ವರ್ಯ ಕಣ್ಣಲ್ಲೇ ಬಲ್ತೀಯ, ಐಶ್ವರ್ಯ ಐಶ್ವರ್ಯ ಮನಸ್ಸನ್ನ ಗೆಲ್ತೀಯ, ನಿನ್ನಂದ ಚಂದದಿಂದ ಕಾಣಿಸ್ತೀಯ. ಐಶ್ವರ್ಯ ಐಶ್ವರ್ಯ ಕಣ್ಣಲ್ಲೇ ಬಲ್ತೀಯ, ಐಶ್ವರ್ಯ ಐಶ್ವರ್ಯ ಮನಸ್ಸನ್ನ ಗೆಲ್ತೀಯ, ನಿನ್ನಂದ ಚಂದದಿಂದ ಕಾಣಿಸ್ತೀಯ. ನಮ್ಮನ್ನ
ನಿನ್ನ ಚೆಲ್ಲಾಟ ತುಂಬಾ ಅದ್ಭುತವಾಗಿದೆ. ನಾಚಿಕೆ ಆಗುವುದಿಲ್ಲ ನಾಯಿ. ಯಾರಿಲ್ಲದ ಸಮಯ ನೋಡಿ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡ್ತಿರುವಲ್ಲ ಗುಲಾಮ. ಗುಲಾಮ ಏಯ್, ನಾನೆಲ್ಲ ಕಣ ಗುಲಾಮ. ಇಂಥ ಹೆಣ್ಣುಗಳಂತಿಗೆ ಸಲ್ಲಾಟವಾಡಿ ಅವರ ಪಾಲಿಗೆ ರಸಿಕರಾಜನಾಗಿ ಮೆರೆಯುವ ಈ ಕಲಿಯುಗದ ವಿಜಯ ಪಾಲಕ ಈ ದಿಗಂತ. ಲೇ ದಿಗಂತು, ಇಂದು ನನ್ನವಳು, ನಾನು ಮೆಚ್ಚಿದವಳು. ಅವಳ ನೆರಳನ್ನು ನೀನು ಸೋಕಲಾರೆ. ಲೇ ದಿಗಂತು, ನೀನು ಸಿಂಹನಂತೆ ಧೀರನಾಗಿರಬಹುದು, ಆದರೆ ಇವಳನ್ನು ಪ್ರೀತಿಸುವ ವೀರ ಕನ್ನಡಿಗೆ ನಾನು. ಸುಮ್ಮನೆ ಹೋದರೆ ಸರಿ, ಇಲ್ಲವಾದರೆ ನೀ ಆಗುವೆ ಅರಿಕೆ ಕುರಿ. ಲೇ ಪ್ರಭು, ನಾನು ಹೋದ ಕೂಡಲೇ ಎಲ್ಲ ಮುಗಿಯುವುದಿಲ್ಲ. ಈ ಕಲಿಯುಗ ಈಗಿನ್ನೂ ಆರಂಭವಾಗಿದೆ. ಈ ಕಲಿಯುಗದಲ್ಲಿ ನಾ ಕಲಿಸುವ ನಿನಗೆ ಹೊಸ ಕಥೆಯ ಅಧ್ಯಾಯ. ಒಂದೊಂದು ಪುಟಕ್ಕೂ ಒಂದೊಂದು ಕ್ಷಣಕ್ಕೂ ನಾ ಕೊಡುವ ಚಿತ್ರಹಿಂಸೆಗೆ ಆಗ ತಿಳಿಯುವುದು ಕಣ ನಿನಗೆ ಈ ದಿಗಂತನ ಪರಾಕ್ರಮ. ಹೋಗೋ ಲುಚ್ಚ, ಹೋಗೋ.